ಊರು ಚಾಮನಹಳ್ಳಿ ಉಂಡಿ ಗ್ರಾಮ ನನ್ನ ಹೆಸರು ತಾಯ ಎಂಟು ಗಂಟೆಗೆ ಸೇರಿ ಉಳಿತಾಯ ತೀರ್ಸ್ಕೊತೀವಿ ಒಂಬತ್ತು ಗಂಟೆಗೆ ಕೇಳಿಸೋಕೆ ಕಾರ್ಯಕ್ರಮ ನಾ ಕೇಳ್ಕೊಂಡು ಆಗ ನಮ್ಮ ಮನೆಗೆ ಹೋಗಿ ನಾವು ಸೋಮವಾರ ಎಂಟು ಗಂಟೆಗೆ ಎಂಟೂವರೆಗೆಲ್ಲ ಈ ಸಿಲಿ ಸೆಂಟ್ರ್ ಮನೆಗೆ ಬರ್ತೀವಿ ಇಲ್ಲಿ ಬಂದು ಕುಂತಾಗ ನಮ್ಮ ಸಂಘದವರೆಲ್ಲ ಬರಬೇಕು ಅಂತ ಕೇಳಿದಾಗ ಅಧ್ಯಕ್ಷರು ಕಾರ್ಯದರ್ಶಿ ಇವ್ರುಗಳೆಲ್ಲ ಅವ್ರ ಪುಸ್ತಕ ಎಲ್ಲ ತಗೊಂಡು ಕುಂತ್ಕೋತಾರೆ ಕುಂತ್ಕೊಂಡಾಗ ನಾವು ಹನ್ನೆರಡು ಆಳೀವಿ ಹನ್ನೆರಡು ಆಳು ನಾವು ಮೀಟಿಂಗ್ ಮಾಡಿಬಿಟ್ಟು ಜಲ್ದಿ ಕೇಳಿಸಕ್ಕೆ ಕಾರ್ಯಕ್ರಮ ಬರ್ತದೆ ಜಲ್ದಿ ಬನ್ನಿ ಅಂತ ಹೇಳಿರ್ತೀವಿ ಬಂದಿರ್ತಾರ ಅಕಸ್ಮಾತ್ ಆಗಿ ಒಬ್ರು ಇಬ್ರು ಬರ್ನಿಲ್ಲ ಅಂದಾಗ ಅವ್ರನ್ನ ಕೂಗಿಸ್ತೀವಿ ಜಲ್ದಿ ಬನ್ನಿ ಅಂತ ಗುಡಿ ಮುಂದ ತೆಗಿನ ಮರ ಹುಟ್ಟಿ ಏನೋ ಬೇಕ ಮನಿನಗೆ ತರುತ್ತಾರೆಲ್ಲ ಯಾಳಗೇ ಬೇಕ ಮನಿನಗೆ ಚಿಕ್ಕ ಕಳಮ್ಮ ಚಿನ್ನದ ಅಂಗಡಿಗೋಗಿ ಏನೋ ಬೇಕ ಮನಿನಗೆ ಚಿಕ್ಕಂಚಿನ ಸೀರ ಸೆರ್ಬು ಬಂಗಾರ ಹೂವೇ ಬೇಕ ಮನಿನಗೆ Teaching eightfold path, one can achieve physical, mental, and spiritual. So, the simple way for attainment of salvation. These principles, Buddha preached. Right. Gyanavani. Iga madhu madhu madhu. Use madhu madhu madhu. Gyanavani. Iga keli kelu sakhi. ಅವಾಗ ನಮ್ಮ ಉಳಿತಾಯ ಏನಿದ್ರು ಎಂಟು ಗಂಟೆ ಎಂಟೂವರೆಗೆ ಮುಗಿದಾಗ ಅಲ್ಲಿ ಹಾಕಿ ಹಾಕಿ ಅಂತ ಕೇಳ್ಕೊತಾ ಇರ್ತೀವಿ ಆ ಕೇಳಿದಾಗ ಒಂಬತ್ತು ಗಂಟೆ ಒಳಗೆಲ್ಲ ಕೇಳಿ ಸಖಿ ಅನ್ನೋದನ್ನೇ ಕಾಯ್ಕೋತೀವಿ ಕೇಳಿ ಸಖಿ ಅಂದಾಗ ಇದು ನಮ್ಮ ಕಾರ್ಯಕ್ರಮನೇ ಅನಿಸ್ತದ ನಮ್ಗೆ ನಾವು ಕೇಳು ಸಖಿ ಕಾರ್ಯಕ್ರಮನ ರಾತ್ರಿ ಒಂಬತ್ತು ಗಂಟೆಗೆ ಕೇಳ್ತೀವಿ ಪ್ರತಿ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ಮಂಗಳವಾರ ಕೇಳ್ತೀವಿ ನಾವು ಅಂದರೆ ಚೆನ್ನಾಗಿ ನಾವು ಕೆಲಸ ಮಾಡಿದ್ರೆ ರೇಡಿಯೋನಲ್ಲಿ ಹಂಚ್ಕೋಬಹುದು ನಾನು ಮಾಡಿದ್ದೀನಿ ಗ್ರಾಮದಲ್ಲಿ ಮಹಿಳೆಯರು ಗೆದ್ರೆ ನಮ್ಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಯಾವುದೇ ಆದರೂ ಒಂದು ವಿಷಯ ಇದ್ರೂ ನಾವು ಮಹಿಳೆ ಹತ್ರ ಹೋಗಿ ಹೇಳ್ಕೋಬಹುದು ನನ್ನ ಹೆಸರು ಬರುತ್ತೆ ನಾನು ಮಾಡಿದ್ದೀನಿ ಅಂತ ನನ್ನ ಧೈರ್ಯವಾಗಿ ಮಾತಾಡ್ಬೋದು ನಮ್ಮ ಕಾರ್ಯಕ್ರಮ ನಮ್ಮ ಧ್ವನಿ ಅಂತಂದ್ರೆ ಮಹಿಳೆಯರಿಗಾಗಿಯೇ ಕಾರ್ಯಕ್ರಮ ಇದು ಮೀಸಲಾಗಿದೆ ನಮ್ಗೆ ತುಂಬಾ ಖುಷಿ ಆಯ್ತು ಮೇಡಮ್ ನಮ್ಗಳಿಗೆ ತೊಂದ್ರೆ ಇಲ್ಲ ದನಗಳು ಒಳಲಿ ಕಾಲು ಎಲ್ಲ ಕುಡಿತಾವ ನಮ್ಗಳಿಗೆ ನೀರ್ಗ ತೊಂದ್ರೆ ಪಂಚಾಯತಿ ಗ್ರಾಮ ಸಭೆ ಆಗ್ಬೇಕಾದ್ರೆ ಅರ್ಜಿ ತಗೊಂಡು ನೀವು ಒಬ್ರು ಇಬ್ರು ಆದ್ರಾಗಲ್ಲ ಮಹಿಳಾ ಸಂಘ ಎಷ್ಟು ಜನ ಇದಾರೆ ಎಷ್ಟು ಜನ ಹೋಗಿ ಅರ್ಜಿ ತಗೊಂಡು ಅವ್ರಿಗೆ ಕೊಟ್ಬಿಟ್ಟು ಮಿನಿ ಟ್ಯಾಂಕ್ ವಾಟರ್ ಟ್ಯಾಂಕ್ ಗೊತ್ತಿರ್ತ ಜಿಲ್ಲಾ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ ಗೆದ್ದಿರ್ತಾರಲ್ಲ ಅವ್ರಿಗೆ ಹೇಳಿ ನೀವು ನಮ್ಗೆ ಈ ರೀತಿ ನೀರಿನ ಪ್ರಬಲ ತೊಂದ್ರೆ ಇದೆ ಅದಕ್ಕೋಸ್ಕರ ನೀವು ನಮ್ಗೊಂದು ಟ್ಯಾಂಕ್ ಮಾಡಿಸ್ಕೊಡಿ ಅಂತ ನೀವು ಕೇಳ್ಬೇಕಾಯ್ತು ನಮ್ಮ ಬಟ್ಟ ಒಗೆದು ತೊಟ್ಟಿ ಮಡಿಕೊಳ್ಳೋದು ಅದೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ ಗ್ರಾಮದಲ್ಲಿ ಜಗಳ ತಗತ್ತ ಈ ಮತ್ತ ಒಳ ಅದ ಒಳ ಇದ್ರು ಎಲ್ಲ ದೊಡ್ಡಕೆರ ಹೊಡೆದು ಬಂದ್ಬಿಡ್ತಲ್ಲ ಆಗ ಎಲ್ಲ ಹೊಡ್ಕ ಬೆಳೆದ್ ಬಿಡ್ತು ಒಳಗ ಹೋಗಕ್ಕ ಆದಿ ಸುದ್ದಿಲ್ದಾಗ ಹೋಯ್ತು ಒಳ ಒಂದೂ ನಾವೇ ಕೇಳಕ್ ಇಷ್ಟಪಟ್ಟಿರ್ನಿಲ್ಲ ಇನ್ನ ಕೇಳಿರ್ನಿಲ್ಲ ಮಾತಾಡಿದ್ರು ನಾವು ಏನ್ ಬೇರೆಯವ್ರ ಜೊತೆ ಮಾತಾಡ್ಬೋದೈತಿ ಹಿಂಗ್ ರೇಡಿಯೋಲಲ್ಲಿ ಕೇಳಿರ್ನಿಲ್ಲ ಈಗ ನಾವ್ ಮಾತಾಡ್ದು ರೇಡಿಯೋಲೆಲ್ಲ ಬತ್ತ ಪಕ್ಕ ಅಕ್ಕಪಕ್ಕದ ಹಳ್ಳಿಗೆಲ್ಲ ಹೋಯ್ತು ಇಡೀ ಕರ್ನಾಟಕ ಎಲ್ಲ ಹೋಯ್ತ ನಾವ್ ಮಾತಾಡಿರೋದು ರೇಡಿಯೋದಲ್ಲಿ ಮಾತಾಡಿದ್ರು ಅನುಕೂಲ ಆಯ್ತದ ರೇಡಿಯೋ ಕಾರ್ಯಕ್ರಮ ಕೇಳ್ತಿ ಮೇಲೆ ಅದ್ರಲ್ಲಿ ಕೇಳ್ಬೇಕಲ್ಲ ನೋಡ್ಬೇಕಲ್ಲ ಅನ್ನೋದು ನಮಗೂ ಆತಂಕದಲ್ಲಿ ಹುಟ್ಟುತ್ತೆ ನಾವು ಮಾತಾಡ್ಬೇಕಲ್ಲ ಈ ರೀತಿ ಅನ್ನಿಸ್ತು ತಾಲೂಕು ಉಳ್ಳಳಿ ಹೋಬಳಿ ಅಗ್ನೂರು ಗ್ರಾಮ ನನ್ನ ಹೆಸರು ಮಾದಮ್ಮ ನಂಜನಗೂಡ್ ತಾಲೂಕು ಕಳಲೆ ಗ್ರಾಮ ಕಲ್ಯಾಣಿ ಅಂತ ನನ್ನ ಹೆಸರು ಕರಾಯಿ ಹೋರಾಟ ಮಾಡಿರೋದು ನಾವೇ ಮಾತಾಡ್ದಂಗ ಆಗಿದೆ ಹಾಗಾಗಿ ತುಂಬಾ ಚೆನ್ನಾಗಿತ್ತು ಆ ಕಾರ್ಯಕ್ರಮ ಕೇಳಿ ಅಕ್ಕಪಕ್ಕದ ಹಳ್ಳಿ ಗ್ರಾಮದ ಮಹಿಳೆಯರು ನಮ್ಮನ್ನ ಪರಿಚಯಿಸಿದರೆ ಚಾಮನಹಳ್ಳಿ ಉಂಡಿದೆ ಅಂತ ಗೊತ್ತು
ಅದು ತುಂಬಾ ಚೆನ್ನಾಗಿದೆ. ಆ ಹೋರಾಟ ತುಂಬಾ ಸಾಧನೆ ಮಾಡಿ ನೀವೇ ಚೆನ್ನಾಗಿ ಮಾಡಿದರಿ, ಹೋರಾಟ ಮಾಡಿದರಿ. ನಿಮ್ ನಮಗೆ ಧನ್ಯವಾದಗಳು ಹೇಳಿದರೆ ಅವರು ನಿಮ್ಗೆ. ನಾವು ಕೇಳಿ ಎಷ್ಟೊಂದು ಬೇರೆಯವ್ರಿಗೂ ತಿಳಿಸಿದಾರಲ್ಲ ಅಕ್ಕಪಕ್ಕದಳ್ಳಿಯವ್ರಿಗೆಲ್ಲ. ಅದು ಏನಾರ ಸರ್ಕಾರನು ಹೋರಾಟ ಮಾಡಿ ನಿಲ್ಸ್ಬಿಟ್ರೆ ನಿಮ್ಗೆ ಆರ ಹೂನಾರ ತಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಧ್ವನಿ ಕೇಳಿದೀವಿ ನಾವು, ಯಾಕಂದ್ರೆ ಕೆಲಸದ ಹತ್ರ ಹೋಗ್ಬೇಕಾದ್ರೆ ಅವರು ನಮ್ಗೆ ಗುರುತಿಸಿದ್ದಾರೆ. ಈ ತರ ಚಾಮರಾಜನಗುಂಡಿಯವ್ರು ನೀವು ಈ ತರ ಮಾಡಿದಾರೆ, ನಾವು ಅದೇ ತರ ಮಾಡ್ಬೇಕು ಅಂತ ಬೇರೆ ಹಳ್ಳಿಯವರು ಮಾಡಿದ್ದಾರೆ, ಅಕ್ಕಪಕ್ಕದ ಹಳ್ಳಿಯವರು ಮಾಡಿದ್ದಾರೆ. ಸರಿ, ಮತ್ತೆ ಒಂದ್ 5 ನಿಮಿಷ ಕರ್ನಾಟಕ ರಾಜ್ಯ ಮುಕ್ತ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಗುರಿ ಸರ್ಟಿಫಿಕೇಟ್, ಡಿಪ್ಲೊಮಾ, ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿ ಕೋರ್ಸ್ಗಳು. ಈಗ ನಮ್ ಹೊಸವಾರಂಚಿ ಸಣ್ಣ ಮಕ್ಕ ಆಡೋ ಹಾಡ್ ಕೇಳವ, ಅವಳು ಏರ್ ಸಂದಾಗ ಆಡ್ತಾಳೆ ಗೊತ್ತಾ? ಸಣ್ಣಮ್ಮ ಹೊಸವಾರಂಚಿ ಉಳ್ಳಿಯ ಒಲಕೆ ಓದನ ಭೀಮಣ್ಣ. ಮಲ್ಲಿಪುರದವರು ಒಬ್ರು ಹಾಡ್ ಹೇಳಿದ್ರು ಮಲ್ಲಮ್ಮ ಅಂತ ಅಲ್ವಾ. ಆ ಮಲ್ಲಿಪುರ ಅನ್ನೋದು ನಮ್ಗೆ ಗೊತ್ತಿರ್ತಿತ್ತ? ಮಲ್ಲಿಪುರದವ್ರು ಮಲ್ಲಮ್ಮ ಹಾಡ್ ಹೇಳಿದ್ರು ಅನ್ನೋದು ನಮ್ಗೆ ಗೊತ್ತಿರ್ತಿತ್ತ? ಇಲ್ಲ, ಅದು ನಮ್ಗೆ ಇಷ್ಟ ಆಯ್ತು. ಅಂದ್ರೆ ಎಲ್ಲ ಚರ್ಚೆ ಮಾಡಿ ನಾವು ಒಬ್ರಿಗೊಬ್ರಿಗೆ ಈ ತರ ಮಾತಾಡ್ಬೇಕು ಆ ತರ ಮಾತಾಡ್ಬೇಕು ಅಂತೆಲ್ಲ ಕೇಳ್ತೀನಿ. ಅದ್ರ ಬಗ್ಗೆ ಏನಾರ ಖುಷಿಯಾಗಿ ತಮಾಷೆಯಾಗಿ ಇರೋಂತ ಸ್ಟೋರಿ ಬಂದ್ರೆ ಅದ್ರಲ್ಲಿ ನಗ್ತೀನಿ. ಇನ್ನೊಂದ್ಸರಿ ಅನ್ನ ನಾನು ಧ್ವನಿ ಗುಡಿಸ್ತೀನಿ. ಎಲ್ಲೋ ಸೇರಿ ನಗುವಾಗ ಅದ್ ನಾವು ತಮಾಷೆ ಮಾಡುವಾಗ ಅದೊಂದು ಅದ್ರಲ್ಲೊಂದು ಅರ್ಥ ಇರುತ್ತೆ. ಮರದ ಕರ್ಬೇವಂಗೆ ಯಾವ ಕರ್ಬೇವು ಗಮ್ಮನ್ನಲ್ಲ ನೋಡು. ಈಗ ಶ್ರೀಮತಿ ಮಣಿಯಮ್ಮನವರು ಸೀಕ್ರೆಟ್ ಬುಟ್ ಕೊಡ್ತಾವ್ರೆ, ಲೇಡೀಸ್ ಮತ್ತೆ ಜೆಂಟಲ್ಮನ್ ಕೇಳಿಸ್ಕೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕತ್ತಿವ್ರೆ. ಒಂದ್ ಸ್ವಲ್ಪ ಹೇಳಕ್ಕೆ ಬಿಡಕಿಲ್ವಲ್ಲ ನೀನು. ಅಂತ ಸೀಕ್ರೆಟ್ ಏನು ಇಲ್ಲ. ಅಡ್ಗೆ ಮನ್ಲಿ ಬಚ್ಚಲ್ ಮನ್ಲಿ ಉಪಯೋಗಿಸಿದ ನೀರ್ನೆಲ್ಲ ಇತ್ಲಿಗೆ ಮನೆ ಮುಂದಕ್ಕೆ ಬರಂಗೆ ಕಾಲ್ವೆ ತೋಡಿದ್ವಿ. ಈಗ ಮನಲ್ಲಿ ಒಂದ್ ರೇಡಿಯೋ ಇರ್ತದ, ರೇಡಿಯೋನಲ್ಲಿ ಬಂದಾಗ ಅಲ್ಲಿ ಮಾತಾಡಿದಾಗ ಯಾರ್ ಮಾತಾಡೋ ಅನ್ನೋದು ಗೊತ್ತಾಗಿರಲ್ಲ. ಒಬ್ರಿಗೆ ಗೊತ್ತಾಯ್ತದ, ಒಬ್ರಿಗೆ ಗೊತ್ತಾಗಲ್ಲ. ಇಲ್ಲ 12 ಜನ ಇದ್ದಾಗ ಒಬ್ರಿಗೆ ಗೊತ್ತಾಗಿಲ್ಲ ಅಂದಾಗ ನಾವು ಕೇಳಕ್ಕೆ ಸಖಿ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿವಿಲ್ಲ, ಅವಾಗ ಇನ್ನ 6 ಜನಕ್ಕೆ ಗೊತ್ತಾಗಿರಲ್ಲ. ಈಗ ಯಾರಲ್ಲಿ ಮಾತಾಡೋರು ಅಂದಾಗ ನಾವೆಲ್ಲ ಒಂದು ಕುಂತ ಮಾತಾಡಿದ್ರ ಏ ನೋಡಿ ಇವ್ರು ಮಾತಾಡಿರೋದು, ಇದು ಮಾದೇವಮ್ಮ ಮಾತಾಡಿರೋದು, ತಾಯಮ್ಮ ಹಾಡು ಹೇಳಿರೋದು, ಚಿಕ್ಕ ಸಣ್ಣತಯಮ್ಮ ಹಾಡು ಹೇಳಿರೋದು, ಪುಟ್ಟತಯಮ್ಮ ಒಂಟು ಹೇಳಿರೋದು ಅಂತೆಲ್ಲ ನಾವು ಅವ್ರಗ ಬಿಡಿಸಿ ಹೇಳ್ಕೊಡ್ಬೇಕು. ಬಳಸ್ಕೊತಾ ಇರ್ಲಿಲ್ವಾಗ? ನಾನು ಚಿಕ್ಕವನಿದ್ದಾಗ ಅದೇ ತರ ಹಣ್ಣಿನ ಮರ ಇರ್ತಿದ್ವ ಊರ್ನಲ್ಲಿ ಅಂದ್ರೆ ಮಣಿಯಕ್ಕ. ಈಸಿಯನ ನಾವು ಗ್ರಾಮ ಸಭೆಯಲ್ಲಿ ಮಾತಾಡ್ಲೇಬೇಕಲ್ಲ. ಮತ್ತೆ ಸಂಘ ಇದ್ರಲ್ಲಿ ವಾರ ವಾರ 1ನೇ ತಾರೀಕಲ್ಲಿ ಈ ರೀತಿ ಇದಿರುತ್ತೆ, ಮೀಟಿಂಗ್ ಗಳಿರ್ತಾವ, ಬರ್ಬೇಕು ಕೋಟೆಗ ಅಂತ ಹೇಳ್ತಾರಲ್ಲ ಮೇಡಮ್, ಅದೆಲ್ಲ ನಮ್ಗೆ ಚೆನ್ನಾಗಿ. ಈ ವಾರದಲ್ಲಿ ಏನೇನು ಮಹಿಳಾ ಸಮಾಖ್ಯದಿಂದ ಕಾರ್ಯಕ್ರಮ ಯಾವ್ಯಾವ ಸಂಘಗಳು ಯಾವ್ಯಾವ ರೀತಿ ಮಾಡ್ತಾರ ಅನ್ನೋದನ್ನೆಲ್ಲ ಕುತ್ಕೊಂಡು ಕೇಳ್ತೀವಿ. ನೀರಿನ ಸವಿಸಿಯ ನಮಗ್ ಗೊತ್ತಿರಲಿಲ್ಲ ಬಿಡು, ಇದೇನು ಹೊಸ ತರ ಆಯ್ತಾಯ್ತಲ್ಲ ಪ್ರಪಂಚ ಅಂತೀನಿ. ಮತ್ತೆ ನೀರ್ ಆಗೋದು ಅಂದ್ರೆ ಏನೇ ಮಣಿ, ನಂಬಕ್ ಆಯ್ತಾ ಇಲ್ಲ ಕಣವ ನಂಗೆ. ಇದೇನ್ ಕಲಿಕಾಲ ನೋವು ಚರ್ಚೆ ಹೇಳದ್ರಲ್ಲ ಅದು ನಿಮ್ಗೆ ಸರಿ ಅನಿಸ್ತಾ? ಅದೇ ತರ ನಮ್ ಗ್ರಾಮದಲ್ಲಿ ಮಾಡ್ಬೇಕು ಅನಿಸ್ತಾ? ಮಾಡ್ಬೇಕು, ನೀರ ನೀತಿ ಮಿತಿಗೆ ಬಳಸ್ಬೇಕು, ವೇಸ್ಟ್ ಮಾಡ್ಬಾರ್ದು ನೀರ. ಆಮೇಲೆ ತೊಳೆ ಬೆಳದ ನೀರು, ಬಟ್ಟೆ ಒಗದ್ ನೀರೆಲ್ಲ, ಪಾತ್ರ ತೊಳೆದ ನೀರೆಲ್ಲ ಗಿಡಗಳಿಗೆ ಹಾಕ್ಬೇಕು, ಫಲ ಕೊಡ್ತದ, ತರಕಾರಿ ಬೆಳಿಬಹುದು, ಹೂ ಬೆಳಿಬಹುದು, ಅದೆಲ್ಲ ನಮ್ಗೆ ಚೆನ್ನಾಗ ಎಲ್ಲ ಬೆಳಿಬೇಕು. ನೀರ ಸುಮ್ ಉಯ್ಯದಲ್ಲ, ನೀರ್ ಬಳಸ್ಮಾನ ನಿಧಾನ ಅಂತ ಹೇಳಿರೋದು. ಒಂದ್ ತಪ್ಪಲೆ ಬೆಳಿಬೇಕು, ಒಂದ್ ಅಡ್ಡ ತಗೊಳ್ಳೋದು, ಹಂಗೆಲ್ಲ ನೀರ್ ಬಳಸೋದು, ತರಕಾರಿ ಈಗ ನೀರೆಲ್ಲ ಹೋದ್ರೆ ತರಕಾರಿ ಚೆನ್ನಾಗಿರ್ತದ. ಮಿನಿಟ್ ಯಾಕೆ ನಮ್ ಸ್ಕೂಲ್ಗೆ ಒಂದ್ ಹಾಕ್ಸ್ಬಿಡಿ, ನಮ್ ಮೈಕ್ರೋ ಸ್ವಲ್ಪ ಸೌಲಭ್ಯ ಆಗ್ಲಿ. ಮಿನಿಟ್ ಯಾಕ್ ಎರಡ್ನಲ್ಲಿ ಇದ್ರೆ ನೀರ್ ಬೀಳಲ್ಲ, ನಾವು ಹೋಗಿ ಹೋಗಿ ಬೆಳಗ್ಗೆ ತಿಳಿಯೋದು. ಬೋರ್ ಜಿಸಿಂದ ಆಯ್ತು ಆಯ್ತು ಅಂತಂದ್ರೆ ಅದು ಆಗ್ಲಿಲ್ಲ. ಬರ್ದು ಮೇಷ್ಟ್ರು ಸಂಘ ಸಂಘ ಅಂತಂದ್ರೆ ಎಸ್ ಡಿ ಎಂ ಸದಸ್ಯರು ಅಧ್ಯಕ್ಷರು ಅವ್ರು ಏನ್ ಮಾಡಿದಾರು, ಅವ್ರ ಮಾಡ್ಬೇಕಲ್ಲಿ ಸ್ಕೂಲ್ ಅಲ್ಲಿ ಜವಾಬ್ದಾರಿ ವಹಿಸಿ ನೀರಿನ ಕಮಿಟಿ ಮಾಡಬೇಕು. ಓರ್ಬೇಕು ಬೋರಲ್ಲಿಂದ ಆಗಕ್ಕಿಲ್ಲ, ನೀವು ಒಂದ್ ಟ್ಯಾಂಕಿ ಮಾಡ್ಸಿ. ನಾವು ಅಂತಂದ್ರ ಇದು ಬಾಲ್ಯ ವಿವಾಹದ ಬಗ್ಗೆ ಮಾತಾಡಿದೀವಿ, ಚರ್ಚೆ ಮಾಡಿದೀವಿ, ಮತ್ತೆ ಸರಾಯಿ ಹೋರಾಟದ ಬಗ್ಗೆ ಚರ್ಚೆ ಮಾಡಿದೀವಿ. ಸಣ್ಣಮ್ಮ ಪದ ಹೇಳಿದ್ರೆಲ್ಲ ಚೆನ್ನಾಗಿದ್ರೆ ನಿಮ್ ಕೇಳಿದ್ರಿಲ್ಲ ಚಂದ್ವಾ? ಚೆನ್ನಾಗಿತ್ತು. ರಾಜ್ಯ ಆಳಿರೋದು ಚೆನ್ನಾಗದ. ಮತ್ತೆ ಕಿಶೋರಿ ಮಕ್ಕಳು
ಮಾಡಿ ಅದ ಅನುಭವ ಅವರು ತಿಳುವಳಿಕೆ ಬಂದಿರೋದು, ಅವ್ರ ಯಾವ ತರ ಮುಂದೆ ಜೀವನ ಹೆಂಗ್ ಮಾಡ್ಬೇಕು, ಅವ್ರ ಆಸಕ್ತಿ ಏನಿದೆ ಮುಂದೆ, ಅದನ್ನೆಲ್ಲ ಕೇಳಿದ್ವಿ. ಅವ್ರ ಅನ್ಸಿಕೆ ಮುಂದೆ ಯಾವ ತರ ಇರ್ಬೋದು, ಹಿಂದೆ ಯಾವ ತರ ಇದ್ದು ಅನ್ನೋ ತರ ಅದನ್ನೆಲ್ಲ ಕಿಶೋರಿ ಮಕ್ಕಳದು ಧ್ವನಿ ಕೇಳಿದೀನಿ. ಮತ್ತೆ ಈಗ ನಮ್ಮ ಮಹಿಳೆಯರು ಅದರಲ್ಲಿ ಹಿಂದೆ ಹೆಂಗಿದ್ದು, ಈಗ ಸಂಘ ಸೇರಿದ್ಮೇಲೆ ಹೆಂಗಿದ್ದಾವ, ಎಷ್ಟರ ಚಟುವಟಿಕೆ ಬಂದಿದ್ದಾವ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದೀವಿ. ಈ ತಿಪ್ಪುರ ಅವ್ರು ಹೇಳಿದ್ರಲ್ಲ, ನಾವು ಗಂಧದ ಕಡಿ ಪ್ಯಾಟ್ರಿ ಮಾಡೀವಿ, ಅದು ನಮ್ಗೆ ಗೀಟ್ ನಿಲ್ಲ, ಈಗ ಸ್ವಂತ ಪ್ಯಾಟ್ರಿ ಮಿಡಿಕ ಮಾಡ್ತಾವಿ ಅಂತ. ಅದಕ್ಕೆ ನಾವು ನಮ್ಮ ಸಂಘಕ್ಕೆ ಯಾವ್ದಾರ ಒಂದು ಪಡ್ಕೊಂಡು ನಾವು ಮಾಡ್ಬೇಕಲ್ಲ, ಈಗ 3 ತಿಂಗಳಿಂದ ನಾವು ಕೂಲಿ ಇಲ್ದೇನೆ ಕುಂತೀವಿ ಅಲ್ಲ, ನಾವು ಸಂಘದಿಂದ ಯಾವ್ದಾರ ಒಂದು ತಕ್ಕೊಂಡು ನಾವು ಆ ಕೆಲಸನ ಮಾಡ್ಬೇಕಲ್ಲ ಅನ್ನೋದು ನಮ್ಗ ಅನಿಸ್ತು. ಕೇಳಿಸಕ್ಕಿ ಬಗ್ಗೆ ಇನ್ನೇನು ನಾವು ಕಾರ್ಯಕ್ರಮ ಮಾಡ್ಬೇಕು, ಏನ್ ಅನ್ನಿಸ್ತು ಈಗ? ಈಗ ಸಣ್ಣ ಹೊಸಾರಂತಿ ಸಣ್ಣ ಹೇಳ್ತದ, ನಮಗ್ ಇಷ್ಟವಾಯ್ತು ಕಣಪ್ಪ, ಚೆನ್ನಾಗಿ ನೀರ್ನದು ಇಷ್ಟವಾಯ್ತು, ಸರಿ ಅನಿಸ್ತು, ನಮ್ಗ ಹಾಡ್ ಹೇಳದ್ದು ಇಷ್ಟವಾಯ್ತು, ನೀರ್ನದು ಇಷ್ಟವಾಯ್ತು, ಸ್ಕೂಲ್ ಮನತ್ರ ಹೆಣ್ಮಕ್ಳ ಬಗೆಗೆ ಅನ್ಯಾಯ ಆಯ್ತದಲ್ಲ ಮೇಡಮ್, ಈಗ ಗಂಡ ಬಿಟ್ಬಿಟ್ಟು ಕುಡ್ದಿ ಜಗಳ ಮಾಡ್ಬಿಟ್ಟು ತಗೊಂಡೋಗಿ ತಾಯಿ ಮನೆಗ್ ಬಿಟ್ಬಿಡ್ತಾನ, ಅವಳು ಸೀಕ್ಸ ತಣಿದಾರ್ದೆ ಹೊಂಟೋಗಿರ್ತಾಳ, ಅವಳಿಗೆ ಏನ ಅನ್ಯಾಯ ಆಯ್ತದ, ಅದನ್ನ ನಾವು ದೊರಕಿಸ್ಬೇಕು. ಯಾವ ರೀತಿ ಯಾತ್ರಿಂದ ಜಗಳ ಬಂತು, ಯಾವ ರೀತಿ ಜಗಳ ಮಾಡ್ತಿದ್ದಾನೆ, ಏನಕ್ಕೋಸ್ಕರ ಇದು ವರದಕ್ಷಿಣೆಗೋಸ್ಕರನೇ ಜಗಳ ಮಾಡ್ತಿದ್ದಾನೆ, ಇನ್ನೇನಕ್ಕೋಸ್ಕರ ಜಗಳ ಮಾಡ್ತಿದ್ದಾನೆ, ನಾವು ಕೇಳಿ ವಿಚಾರಿಸ್ಬೇಕು. ಮಹಿಳಾ ದಿನಾಚರಣೆ ಅಂತ ಅಂದ್ಬಿಟ್ಟು ಮಾಡಿದ್ರಲ್ಲ ಮೇಡಮ್, ಅದೇ ಎಲ್ಲ ಊರವರು ಸೇರ್ಬಿಟ್ಟು ಅದರಲ್ಲಿ ನಾವು ಈ ಆಟದಲ್ಲಿ ಗೆದ್ನೋ, ನಾವು ಸೋತ್ಬಿಟ್ನೋ, ಸೋತಿದ್ರು ತುಂಬಾ ನಮಗೆ ಖುಷಿ ಆಯ್ತು ಅನ್ಕೊಂಡು ಎಲ್ಲ ಮಾತಾಡ್ಕೊತಾ ಇದ್ರು ಮೇಡಮ್. ಅದನ್ನ ರೇಡವಲ್ ಹಾಕಿದ್ರಲ್ಲ, ಅದ್ ಕೇಳ್ಬಿಟ್ಟು ತುಂಬಾ ಸಂತೋಷ ಆಯ್ತು. ನಾವು ಅದೇ ರೀತಿ ಅಲ್ಲಿಗೆ ಹೋಗಿದ್ರ, ಭಾಗವಹಿಸಿದ್ರ, ನಮ್ಗೆ ಏನಾದ್ರು ಪ್ರೇಸ್ ಸಿಕ್ತಿತ್ತೇನೋ, ಸಿಕ್ತಾ ಇದ್ರು ಪರವಾಗಿಲ್ಲ, ಒಟ್ನಲ್ಲಿ ರೇಡವಲ್ ಆದ್ರೂ ಮಾತಾಡ್ತಿದ್ನೋ ಅಂತ ಒಂದ್ ಸ್ವಲ್ಪ ಖುಷಿ ಇತ್ತು. ಅವ್ರ ಬರಿ ನಾವು ಕೇಳ್ಬೇಕು ಅಂತ ತುಂಬಾ ನಮ್ ಕುತೂಹಲದಲ್ಲಿ ಇದೀವಿ. ಮಹಿಳೆಯ ಸಮಯಕ್ಕೆ ಸಂಘ ಮಾಡಿದೀವಿ, ಮಹಿಳೆ ಸಮಿತಿಯಿಂದ ನಮ್ಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಜ್ಞಾನವಾಣಿ ಮೂಲಕ ನಮ್ಗೆ ಕೇಳುಸಿಕ್ಕಿ ಕಾರ್ಯಕ್ರಮ ನಮ್ದೇ ಆದ ಧ್ವನಿ ಬರ್ತಾ ಇರುವಾಗ ಸಂಘ ಮಹಿಳೆಯರೆಲ್ಲ ಕುಂತ್ಕೊಂಡು ಚರ್ಚೆ ಮಾಡಿ, ಆ ಚರ್ಚೆ ಮೂಲಕ ನಾವು ರೇಡಿಯೋ ಕೇಳಿ ನಾವು ಉಳಿತಾಯ ಮಾಡಿ ಮಾಡೋದಲ್ಲೇ ಇದದು. ಒಬ್ಬೊಬ್ರೆ ಕುಂತ್ಕೊಂಡ್ರೆ ಅದು ಉಪಯೋಗ ಇಲ್ಲ ಮೇಡಮ್, ಅದು ಕೇಳುಸಕ್ಕಿ ಆಗಲ್ಲ. ಕೇಳುಸಕ್ಕಿ ಅಂತ ಮಾಡಿರೋದು ಎಲ್ಲ ಗೆಳತಿರಾಗ್ಬೇಕು, ಎಲ್ಲ ಒಟ್ಟಿಗೆ ಸೇರ್ಬೇಕು ಅಂತ. ಅದು ಒಬ್ಬಳೇ ಕುತ್ಕೊಂಡಾಗ ಅದೊಂದು ಜೀವನನೇ. ಹಂಚಿಕೊಂಡರೆ ಸುಖ ಆಗಬೇಕು ಇಂದು ನಾವು ಜನಮುಖಿ, ಆಗಬೇಕು ಇಂದು ನಾವು ಜನಮುಖಿ, ಆಗಬೇಕು ಇಂದು ನಾವು ಜನಮುಖಿ. ಸರಿ ಕಂಡ್ರಕ್ಕ, ನಾನಿನ್ ಹೋಗಿದ್ ಬರ್ತೀನಿ. ಮತ್ತೆ ಮುಂದ್ಲು ಸೋಮವಾರ ರಾತ್ರಿ 9 ಗಂಟೆಗೆ, ಮಂಗಳವಾರ ಬೆಳಿಗ್ಗೆ 9 ಗಂಟೆಗೆ ಕೇಳಸಕ್ಕಿ ಕಾರ್ಯಕ್ರಮದಲ್ಲಿ ಬರ್ತೀನಿ. ಅಷ್ಟರಲ್ಲಿ ಮಳೆ ಬಂದು ನೆಲ ತಂಪಾಗಿದ್ರೆ ಸಂದಾಕಿರ್ತೈತೆ ಅಲ್ವಾಕ್ಕ? ನಮಸ್ಕಾರ ಕಂಡ್ರಕ್ಕೋ.